यथा यथा दीपः दीपः निवात निवात स्थः स्थः न न इङ्गते इङ्गते स स उपमा उपमा स्मृता स्मृता योगिनः योगिनः यत यत चित्तस्य चित्तस्य युञ्जतः युञ्जतः योगम् योगम् आत्मनः आत्मनः यथा दीपो निवातस्थो यथा दीपो निवातस्थो नेङ्गते सोपमा स्मृता नेङ्गते सोपमा स्मृता योगिनो यतचित्तस्य योगिनो यतचित्तस्य युञ्जतो योगमात्मनः युञ्जतो योगमात्मनः यथा दीपो निवातस्थो नेङ्गते सोपमा स्मृता यथा दीपो निवातस्थो नेङ्गते सोपमा स्मृता योगिनो यतचित्तस्य युञ्जतो योगमात्मनः योगिनो यतचित्तस्य युञ्जतो योगमात्मनः यथा दीपो निवातस्थो नेङ्गते सोपमा स्मृता योगिनो यतचित्तस्य युञ्जतो योगमात्मनः यथा दीपो निवातस्थो नेङ्गते सोपमा स्मृता योगिनो यतचित्तस्य युञ्जतो योगमात्मनः Just as a lamp in a windless place does not flicker, so the disciplined mind of a yogi remains steady in meditation on the Supreme. ಗಾಳಿ ಇಲ್ಲದ ಸ್ಥಳದಲ್ಲಿ ದೀಪವು ಹೇಗೆ ಮಿನುಗುವುದಿಲ್ಲವೋ ಹಾಗೆಯೇ ಯೋಗಿಯ ಶಿಸ್ತಿನ ಮನಸ್ಸು ಪರಮಾತ್ಮನ ಧ್ಯಾನದಲ್ಲಿ ಸ್ಥಿರವಾಗಿರುತ್ತದೆ. ಯತ್ರ ಯತ್ರ ಉಪರಮತೆ ಉಪರಮತೆ ಚಿತ್ತಂ ಚಿತ್ತಂ ನಿರುದ್ಧಂ ನಿರುದ್ಧಂ ಯೋಗ ಯೋಗ ಸೇವಯ ಸೇವಯ ಯತ್ರ ಯತ್ರ ಚ ಚ ಏವ ಏವ ಆತ್ಮನ ಆತ್ಮನ ಆತ್ಮಾನಂ ಆತ್ಮಾನಂ ಪಶ್ಯನ್ ಪಶ್ಯನ್ ಆತ್ಮನಿ ಆತ್ಮನಿ ತುಷ್ಯತಿ ತುಷ್ಯತಿ ಯತ್ರೋಪರಮತೆ ಚಿತ್ತಂ ಯತ್ರೋಪರಮತೆ ಚಿತ್ತಂ ನಿರುದ್ಧಂ ಯೋಗ ಸೇವಯಾ ನಿರುದ್ಧಂ ಯೋಗ ಸೇವಯ ಯತ್ರ ಚೈವಾತ್ಮನಾತ್ಮಾನಂ ಯತ್ರ ಚೈವಾತ್ಮನಾತ್ಮಾನಂ ಪಶ್ಯನ್ನಾತ್ಮನಿ ತುಷ್ಯತಿ ಪಶ್ಯನ್ನಾತ್ಮನಿ ತುಷ್ಯತಿ ಯತ್ರೋಪರಮತೆ ಚಿತ್ತಂ ನಿರುದ್ಧಂ ಯೋಗ ಸೇವಯಾ ಯತ್ರೋಪರಮತೆ ಚಿತ್ತಂ
निरुद्धं योगसेवया यत्र चैवात्मनात्मानं पश्यन्नात्मनि तुष्यति यत्र चैवात्मनात्मानं पश्यन्नात्मनि तुष्यति यत्र परमते चित्तं निरुद्धं योगसेवया यत्र चैवात्मनात्मानं पश्यन्नात्मनि तुष्यति यत्रो परमते चित्तं निरुद्धं योगसेवया यत्र चैवात्मनात्मानं पश्यन्नात्मनि तुष्यति. When the mind, restrained from material activities, becomes still by the practice of yoga, then the yogi is able to behold the soul through the purified mind and he rejoices in the inner joy. ಯೋಗಾಭ್ಯಾಸದಿಂದ ಮನಸ್ಸು ಭೌತಿಕ ಚಟುವಟಿಕೆಗಳಿಂದ ನಿಗ್ರಹಿಸಲ್ಪಟ್ಟಾಗ ನಿಶ್ಚಲವಾದಾಗ ಯೋಗಿಯು ಶುದ್ಧ ಮನಸ್ಸಿನ ಮೂಲಕ ಆತ್ಮವನ್ನು ನೋಡಲು ಸಾಧ್ಯವಾಗುತ್ತದೆ ಮತ್ತು ಅವನು ಆಂತರಿಕ ಆನಂದದಲ್ಲಿ ಸಂತೋಷ ಪಡುತ್ತಾನೆ. ಸುಖಂ ಸುಖಂ ಆತ್ಯಂತಿಕಂ ಆತ್ಯಂತಿಕಂ ಯತ್ ಯತ್ ತತ್ ತತ್ ಬುದ್ಧಿ ಬುದ್ಧಿ ಗ್ರಾಹ್ಯಂ ಗ್ರಾಹ್ಯಂ ಅತೀಂದ್ರಿಯಂ ಅತೀಂದ್ರಿಯಂ ವೇತ್ತಿ ವೇತ್ತಿ ಯತ್ರ ಯತ್ರ ನ ನ ಚ ಚ ಏವ ಏವ ಅಯಂ ಅಯಂ ಸ್ಥಿತಃ ಸ್ಥಿತಃ ಚಲತಿ ಚಲತಿ ತತ್ವತಃ ತತ್ವತಃ ಸುಖಮಾತ್ಯಂತಿಕಂ ಯತ್ತದ್ ಸುಖಮಾತ್ಯಂತಿಕಂ ಯತ್ತದ್ ಬುದ್ಧಿಗ್ರಾಹ್ಯಮತೀಂದ್ರಿಯಂ ಬುದ್ಧಿಗ್ರಾಹ್ಯಮತೀಂದ್ರಿಯಂ ವೇತ್ತಿ ಯತ್ರ ನ ಚೈವಾಯಂ ವೇತ್ತಿ ಯತ್ರ ನ ಚೈವಾಯಂ ಸ್ಥಿತಶ್ಚಲತಿ ತತ್ವತಃ ಸ್ಥಿತಶ್ಚಲತಿ ತತ್ವತಃ ಸುಖಮಾತ್ಯಂತಿಕಂ ಯತ್ತದ್ ಬುದ್ಧಿಗ್ರಾಹ್ಯಮತೀಂದ್ರಿಯಂ ಸುಖಮಾತ್ಯಂತಿಕಂ ಯತ್ತದ್ ಬುದ್ಧಿಗ್ರಾಹ್ಯಮತೀಂದ್ರಿಯಂ ವೇತ್ತಿ ಯತ್ರ ನ ಚೈವಾಯಂ ಸ್ಥಿತಶ್ಚಲತಿ ತತ್ವತಃ ವೇತ್ತಿ ಯತ್ರ ನ ಚೈವಾಯಂ ಸ್ಥಿತಶ್ಚಲತಿ ತತ್ವತಃ ಸುಖಮಾತ್ಯಂತಿಕಂ ಯತ್ ತದ್ ಬುದ್ಧಿಗ್ರಾಹ್ಯಮತೀಂದ್ರಿಯಂ ವೇತ್ತಿ ಯತ್ರ ನ ಚೈವಾಯಂ ಸ್ಥಿತಶ್ಚಲತಿ ತತ್ವತಃ ಸುಖಮಾತ್ಯಂತಿಕಂ ಯತ್ತದ್ ಬುದ್ಧಿಗ್ರಾಹ್ಯಮತೀಂದ್ರಿಯಂ ವೇತ್ತಿ ಯತ್ರ ನ ಚೈವಾಯಂ ಸ್ಥಿತಶ್ಚಲತಿ ತತ್ವತಃ. In that joyous state of yoga called samadhi, one experiences supreme, boundless, divine bliss. And thus situated, one never deviates from the eternal truth. ಸಮಾಧಿ ಎಂದು ಕರೆಯಲ್ಪಡುವ ಯೋಗದ ಆ ಆನಂದಮಯ ಸ್ಥಿತಿಯಲ್ಲಿ
ಒಬ್ಬ ವ್ಯಕ್ತಿಯು ಪರಮ ಅಪರಿಮಿತ ದೈವಿಕ ಆನಂದವನ್ನು ಅನುಭವಿಸುತ್ತಾನೆ ಮತ್ತು ಹೀಗೆ ಸ್ಥಾಪಿತನಾಗಿ ಶಾಶ್ವತ ಸತ್ಯದಿಂದ ಎಂದಿಗೂ ವಿಮುಖನಾಗುವುದಿಲ್ಲ.